ಮಧ್ಯಾಹ್ನ ಊಟಕ್ಕೆ ಹೋಗೋಣ ಬಾ ಪಾರು ಅಂತ ಒಂದೇ ಸಮ ಕಾಟ. ನಾನೇ ಬೇಡ ಮಾವ, ನಾನು ತುಂಬ ತಿಂದು ದಪ್ಪ ಆಗ್ಬಿಟ್ಟಿದ್ದೀನಿ, ಸ್ವಲ್ಪ ಡಯಟ್ ಮಾಡಬೇಕು ಅಂದೆ. ನಿಮ್ಮ ಅಣ್ಣ ಊಟ ತಿಂಡಿಗೆಲ್ಲ ಲೆಕ್ಕ ಇಡಬಾರ್ದು, ನೀನು ಗುಂಡ್ಗುಂಡಕ್ಕಿದ್ರೆ ಚೆನ್ನಾಗಿರ್ತೀಯ ಅಂತ ನಾರ್ತ್ ಇಂಡಿಯನ್ ಹೋಟೆಲಿಗೆ ಕರ್ಕೊಂಡು ಹೋಗಿ ನಾನು ಬೇಡ ಬೇಡ ಅಂದರು. ನಿಮ್ಮ ಅಣ್ಣನೇ ತಿನ್ಸಿದ್ರು. ಏನ್ರವಾ ಮನೆಗೆ ಯಾವ್ದೋ ನಾಯಿ ಮರಿ ತಗೊಬಂದ್ಬಿಟ್ಟಿದ್ದೀರಾ? ನಾಯಿ ಮರಿ ಅಲ್ಲ, ಇಲ್ಲಿ ನಮ್ ಗುಂಡು ಮರಿನಾ? ಗುಂಡು ಅಲ್ಲೇ ಓನೈತೆ ಗುಂಡು. ನನಗ್ ಮಾತ್ರ 4 ಇಡ್ಲಿ 1 ಬಟ್ಲು ಅನ್ನ. ನೀನ್ ಗುಂಡುಗಾದ್ರೆ ನಿನ್ನ ಯಾರು ಮದುವೆ ಆಗ್ತಾರೆ ಅಂತ ಮಾತು ಬೇರೆ. ಆದ್ರೆ ಅದಕ್ಕೆ ಮಾತ್ರ ನೀ ಗುಂಡಾಗಿದ್ರೇನೆ ಚಂದ ಅಂತ ನಾರ್ತ್ ಇಂಡಿಯನ್ ಊಟ ಕೊಡ್ಸಿದ್ಯಾ? ಅದಂಗ ಅಲ್ಲ ಕಣವ ಗುಂಡು. ನಂಗೂ ಗೊತ್ತು ಬಿಡೋಣ. ಅದಕ್ಕೆ ನೀವು ಕಂಟಿನ್ಯೂ ಮಾಡಿ. ಸರಿ. ಆಮೇಲೆ ನಾವಲ್ಲಿಂದ ರಿಟರ್ನ್ ಬರ್ತಾ ಅಲ್ಲಿ ಒಂದ್ ಕಡೆ ಸಖತ್ತಾಗಿರೋ ಜಿಲೇಬಿ ಸಿಗುತ್ತೆ. ಜಿಲೇಬಿನ ಜೊತೆಗೆ ಹಾಲಿನ ಕೆನೆ ಕೂಡ ಹಾಕೊಡ್ತಾರೆ. ರಾಣಿ ಜಿಲೇಬಿ ಅಂತಾರಲ್ಲ ಅದ ಅದ್ಗೆ? ಅಯ್ಯೋ, ಅದು ರಾಣಿ ಜಿಲೇಬಿ ಅಲ್ಲ, ರಬ್ಡಿ ಜಿಲೇಬಿ. ತುಂಬಾ ಚೆನ್ನಾಗಿತ್ತು. ನಿಮ್ಮ ಅಣ್ಣ ಅಂತೂ ತುಟ್ಟಿ ಮೇಲೆಲ್ಲ ಕೆನೆ ಮಾಡ್ಕೊಂಡ್ಬಿಟ್ಟಿದ್ರು. ನಾನೇ ಓಡಿಸಿ ಕರ್ಕೊಂಡು ಬಂದೆ ಅಲ್ವಾ ಮಾವ? ಇಲ್ಲೆಲ್ಲ ಆಗ್ಬಿಟ್ಟಿತ್ತು. ನಿಮ್ಮ ಅದ್ಗೆನೆ ಸೆರಗಲ್ ಒರ್ಸುದು. ನಮ್ ಗುಂಡಕ್ಕನ್ಗೂ ತರ್ಬೋದಾಗಿತ್ತಪ್ಪ. ಗುಂಡು, ನಾನು ಸಿಟಿಗೆ ಹೋದಾಗ ನೆಕ್ಸ್ಟ್ ಟೈಮ್ ಬರ್ತಾ ನಿಮ್ಗೋಸ್ಕರ ನಾನೇ ತಗೊಂಡ್ ಬರ್ತೀನಿ. ಅದ್ಗೆ 2 kg ತಗೊಂಬನ್ನಿ, ಜಾಸ್ತಿ ಏನ್ ಬೇಡ. ಗರ್ಲ್ಸ್, ಅದಕ್ಕೆ ನನ್ನೇ ಜಾಸ್ತಿ ಲವ್ ಮಾಡ್ತಾರೆ ಅಂತ ನೀವೆಲ್ಲ ಬೇಜಾರ್ ಮಾಡ್ಕೋಬೇಡಿ. ಇದು ಮಮತೆ ಅಷ್ಟೇ. ಅದಕ್ಕೆ ಲವ್ ಮಾಡೋದು ನಮ್ಮ ಅಣ್ಣನ್ನೇ. ನೀವು ಹೋಗಿ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ. ನನಗೂ ಸುಸ್ತಾಗಿದೆ, ನಾನು ಒಳಗಿರ್ತೀನಿ. ಗುಂಡು ಮರಿಯೇ, ಹೋಗ್ಲೇಬೇಕಪ್ಪ. ಹೌದು ಭಾವ, ಹೋಗ್ಲೇಬೇಕು. ಹೊಸ ಜಾಗ, ಹೊಸ ಜನ, ಹೊಸ ವಾತಾವರಣ ಸಿಕ್ಕಿದ್ರೆ ಕಡೆ ಪಕ್ಷ ಇಲ್ಲಾಗಿರೋ ಗಾಯ ನಾನು ಮರಿಬೋದು. ಪ್ಲೀಸ್ ಇಲ್ಲ ಅನ್ಬೇಡ ಮಾವ. ನೀನು ಹಣಕಾಸು ಅಂತೆಲ್ಲ ಯೋಚನೆ ಮಾಡ್ಬೇಡ ಮಾವ. ನಾನು ಸ್ಕಾಲರ್ಶಿಪ್ಪಲ್ಲಿ ಓದ್ತಿದ್ದೀನಿ. ನನ್ನ ಕಷ್ಟದಲ್ಲಿ ನೀನು ನನ್ನ ಕೈ ಹಿಡ್ತಿದ್ಯಾ ಮಾವ. ಇದುವರೆಗೂ ನನ್ನ ಲೈಫಲ್ಲಿ ಎಲ್ಲನೂ ಮಾಡಿದ್ಯಾ ಮಾವ. ಇದು ನನ್ನ ಕೊನೆಯ ಪ್ಲೀಸ್ ಮಾವ, ಇಲ್ಲ ಅನ್ಬೇಡ. ಎಲ್ಲನೂ ಒಪ್ಸಿ ಪ್ಲೀಸ್ ನನ್ನ ಕಳ್ಸ್ಕೊಡು ಮಾವ. ನನಗೆ ಮಾತು ಕೊಡು. ಕೊಡು ಮಾವ. ಫಾರಿನ್ ಹೋಗ್ತೀನಿ ಮಾವ. ಪ್ಲೀಸ್ ನನ್ನ ಕಳ್ಸ್ಕೊಡು ಮಾವ. ಖುಷಿ ನನಗೆ. ಒಳ್ಳೆ ಹಾಲನ್ನು ಉಂಡಂಗಾಗಿರ್ಬೇಕಲ್ಲ ನಿಂಗೆ. ನೀನು ಮನೆ ಬಿಟ್ಟು ಹೋದಾಗಿಂದ ನಮ್ಮ ಮನೆಗೆ ಏನೋ ಒಂದು ಒಳ್ಳೇದಾಗೈತೆ ಅಂದ್ರೆ ಅದು ಹಾರು ಬಂದ್ಬೇಕು. ನಿಂತವ
ನಾ ಮಾತಾಡೋದನ್ನೇ ಬಿಟ್ಬಿಟ್ಟಿದ್ದೆ. ಯಾಕೆ ಗೊತ್ತಾ, ಪಾರು ನಮ್ಮ ಮನೇಲಿ ನಿನ್ ಜಾಗನ ತುಂಬಿದ್ಲು. ನಮ್ಮನ್ನೆಲ್ಲ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಿದ್ಲು. ಆದ್ರೆ ನಿಂಗದನ್ನ ಸಹಿಸ್ಕೊಳಕ್ ಹಾಕಿಲ್ಲ. ಅದಕ್ಕೆ ಏನಾದ್ರೂ ಒಂದು ಮಾಡ್ತಾ ಇರ್ತೀಯ. ಪಾರು ನಮ್ಮನ್ನೆಲ್ಲ ಬಿಟ್ಟು ಅಮೇರಿಕ ಹೋಯ್ತವಳೆ. ನಮ್ಮನ್ ಬಿಟ್ಟು ಹೋಗ್ಬೇಡ ಪಾರು, ನಿನ್ ಬಿಟ್ಟು ಬದುಕೋ ಶಕ್ತಿ ನಮ್ಗಿಲ್ಲ ಪಾರು ಅಂತ ಹೇಳೋಣ ಅನ್ಸ್ತಿದೆ. ಆದ್ರೆ ನನಗೆ ಐತಲ್ಲ, ಅದು ಒಳ್ಳಕ್ಕೆ ಇಲ್ಲ. ಅಲ್ಲ, ನೀವು ಹೋಗ್ಬೇಡ ಅಂತ ನಾನು ಹೆಂಗೆ ಹೇಳಿ ಹೇಳು? ಹಂಗಂತ ನಮ್ಮ ಸ್ವಾರ್ಥಕ್ಕೆ ಪಾರು ನಾನಿಲ್ಲಿ ಉಳಿಸ್ಕೊಳಕ್ಕಿಲ್ಲ. ನೋವು ನಮ್ಗೆ ಅಭ್ಯಾಸ ಆಗ್ಬಿಟ್ಟದೆ. ನಾನು ಪಾರುಗೆ ಮಾತು ಕೊಟ್ಟಿವ್ನಿ. ಕೊಟ್ಟ ಮಾತನ್ನ ತಪ್ಪೋ ಬುದ್ಧಿ ನಿನಗಿರ್ಬೋದು, ಆದ್ರೆ ನನಗಿಲ್ಲ. ಪಾರು ಕೊಟ್ಟಿರೋ ಮಾತನ್ನ ನಾ ಉಳಿಸ್ಕೊತೀನಿ. ಆ ಜವಾಬ್ದಾರಿ ನಂದು. ಪಾರು ಖುಷಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಒಟ್ಟಿನಲ್ಲಿ ಅವ್ಳು ಖುಷಿಯಾಗಿರ್ಬೇಕು, ಅವಳು ಸಂದಾಕಿರ್ಬೇಕು. ಅವಳ ನಗಾನೆ ನನ್ನ ಜೀವನದ ನಗ. ಆಟೆಯ